ಬರಮ್ಮ ಬಾ ಬಾ. ಮದ್ವೆ ಹೆಣ್ಣು ಮದ್ವೆ ಬಿಸಿ ತಯಾರಿ ನಡ್ದೇನು, ಈ ಅಣ್ಣ ನೋಡ್ಕೊಂಡ್ ಬಂದಿದ್ಯಲ್ಲ, ಏನ್ ವಿಷಯ ಅಣ್ಣ? ನೀನಿಂದ ಯಾವ ಕೆಲ್ಸ ಆಗತ್ತ ಹೇಳು. ನಮ್ಮ ದೇವ್ರ ಕೊಟ್ಟ ತಂಗಿ, ಐಸ್ ಇಡಕ್ ಬರ್ಬೇಡ, ನಾವ್ ಪೈಸೆಗಷ್ಟೇ ಕರೆದವ್ರು, ಬೇರೆ ವಿಷಿಗ್ ಬಾ. ಅಣ್ಣ ನನ್ಗೆ ಅರ್ಜೆಂಟ್ ಆಗಿ ಪಾಸ್ಪೋರ್ಟ್ ಬೇಕು. ಇದೇನಮ್ಮ ಮದ್ವೆಗೆ ಪುರೋಹಿತರನ್ನ ಬುಕ್ ಮಾಡ್ಬೇಕು, ಇನ್ನು ಒಡವೆಗಳನ್ನ ಪರ್ಚೇಸ್ ಮಾಡ್ಬೇಕು ಅಂತ ಹೇಳ್ತೀಯ ಅನ್ಕೊಂಡ್ರೆ, ಪಾಸ್ಪೋರ್ಟ್ ಬೇಕು ಅಂತ ಹೇಳ್ತಾ ಇದೀಯಾ, ಅದಕ್ಕೆ ಏನ್ ಅರ್ಜೆಂಟ್ ಇವಾಗ? ಅರ್ಜೆಂಟ್ ಇದೆ, ಅದಕ್ಕೆ ಬೇಕು. ಯಾಕೋ ಆ ಮನೆ ಸಂಪೂರ್ಣವಾಗಿ ನನ್ ಹಿಡಿತಕ್ಕೆ ಬರ್ಬೇಕು ಅಂದ್ರೆ ನನಗೆ ಪಾಸ್ಪೋರ್ಟ್ ಬೇಕು. ಓ, ಪಾಸ್ಪೋರ್ಟ್ ತೋರಿಸಿದ್ರೆ ಮಾತ್ರ ಅಂತ ಲಕ್ಷ್ಮಿ ಕೀಕ್ ಕೊಡೋದು? ಅಣ್ಣ ಹೇಳ್ದಷ್ಟು ಮಾಡು. ಮಾಡ್ತೀನಮ್ಮ, ನೀನು ನಿನ್ ಪ್ಲಾನ್ ಏನು ಅಂತ ನಮಗೂ ಸ್ವಲ್ಪ ಹೇಳಿದ್ರೆ ಅದಕ್ಕೆ ತಕ್ಕನಾದ ವ್ಯವಸ್ಥೆ ಮಾಡಬಹುದು. ಅಣ್ಣ ಮದ್ವೆ ಮುಗ್ದಿದ ತಕ್ಷಣ ನಾನು ರಾಘವ್ ಹನಿಮೂನ್ಗೆ ಅಂತ ಫಾರಿನ್ ಹೋಗೋದಿಕ್ಕೆ ಪಾಸ್ಪೋರ್ಟ್ ಬೇಕು. ನೀನ್ ಕರೆದ ತಕ್ಷಣ ರಾಘವ ಬಂದ್ಬಿಡ್ತಾನ? ಇದಕ್ಕೆ ಲಕ್ಷ್ಮಿ ಒಪ್ಕೊಂಡ್ಬಿಡ್ತಾಳ? ಲಕ್ಷ್ಮಿ ಲಕ್ಷ್ಮಿ ಅಂತ ಮೂರ್ ಹೊತ್ತು ಜಪ ಮಾಡ್ತಿದ್ದಂಗೆ ಮೂರ್ ಗಂಟೆ ಹಾಕೋದಿಕ್ಕೆ ರೆಡಿ ಮಾಡಿದೀನಿ. ಅಂತದ್ರಲ್ಲಿ ಅವನನ್ನ ಹನಿಮೂನ್ ಕರ್ಕೊಂಡು ಹೋಗೋದಿಕ್ಕಾಗಲ್ವಾ? ಹ್ಮ್ ರೆಡಿ ಮಾಡ್ತೀಯ. ಮನೇನ ನೀನ್ ಹಿಡ್ತಕ್ ತಗೋ ಅಂದ್ರೆ ಹನಿಮೂನ್ ಕನ್ಸು ಕಾಣ್ತಿದ್ಯಲ್ಲ, ಏನ್ ಹೇಳ್ಬೇಕು ನಿನಗೆ? ಅಣ್ಣ ನಿನ್ ಕನ್ಸು ನನ್ ಸಾಕ್ಬೇಕು ಅಂದ್ರೆ ನಾನು ರಾಘವ್ ಹನಿಮೂನ್ಗೆ ಹೋಗ್ಲೇಬೇಕು. ಹೆಸರಿಗಷ್ಟೇ ಇದು ಹನಿಮೂನ್, ಆದ್ರೆ ಇದ್ರ ಉದ್ದೇಶನೇ ಬೇರೆ. ಅಂದ್ರೆ ಆ ಮನೆನ ನಾನು ರಾಣಿಯಾಗಿ ಮೆರಿಬೇಕು ಅಂದ್ರೆ ರಾಘವ್ ಸಂಪೂರ್ಣವಾಗಿ ನನ್ನವನಾಗ್ಬೇಕು. ಹಾಗಾಗ್ಬೇಕು ಅಂದ್ರೆ ರಾಘವ್ನ ಅವನ್ ಕುಟುಂಬದಿಂದ ದೂರ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಈ ಹನಿಮೂನ್ ಒಂದ್ ನೆಪ. ಅಲ್ಲಿಂದ ಬರೋ ಅಷ್ಟರಲ್ಲಿ ರಾಘವ್ ಲಕ್ಷ್ಮಿ ಬದಲು ಪ್ರಿಯಾ ಪ್ರಿಯಾ ಅಂತ ಕಣ್ಮರೆಸ್ತಾ ಇರ್ಬೇಕು. ಅವನು ಟೋಟಲ್ ಆಗಿ ನನ್ನವನಾಗ್ಬೇಕು. ಆಗ್ತಾನೆ? ಇದೆಲ್ಲ ಸಾಧ್ಯನಾ? ಹೆಣ್ಣಿಗೆ ಕರಗದೆ ಇರೋ ಗಂಡು ಯಾರಿದ್ದಾರೆ? ಈ ಪ್ರಿಯಾ ಮಾಡೋ ಮೋಡಿ ಹೇಗಿರುತ್ತೆ ಅನ್ನೋದನ್ನ ಜಸ್ಟ್ ವೇಟ್ ಅಂಡ್ ವಾಚ್. ಏನ್ ಪ್ಲಾನ್ ಅಮ್ಮ ನಿಂದು? ಎಂತ ಮನೆಯಾಳ ಐಡಿಯಾ ಎಲ್ಲ ಚೆನ್ನಾಗಿ ಬರುತ್ತೆ ಅಲ್ವಾ? ತಮಾಷೆಗೆ ಇದು ತಮಾಷೆ ಮಾಡೋ ಟೈಮ್ ಅಲ್ಲ. ಇದ್ರ ನಡುವೆ ಒಂದ್ ಸಮಸ್ಯೆ ಇದೆ. ಮತ್ತಿನ್ನೇನಮ್ಮ? ಅದಿತಿ ಇತ್ತೀಚೆಗೆ ಓವರ್ ಸ್ಮಾರ್ಟ್ ಆಗಿ ಆಡ್ತಿದ್ದಾಳೆ. ಅವ್ನ ನಡವಳಿಕೆ ತುಂಬಾನೇ ಬದಲಾಗಿದೆ. ಮೋಸ್ಟ್ಲಿ ಅವಳಿಗೆ ನನ್ ಮೇಲೆ ಡೌಟ್ ಬಂದಿದೆ ಅನ್ಸುತ್ತೆ. ಡೌಟ್ ಬಂದಿದ್ಯಾ? ಏನಮ್ಮ ಮಾಡೋದು? ಸದ್ಯಕ್ಕೇನು ಮಾಡೋದ್ ಬೇಡ, ಯಾಕಂದ್ರೆ ಯಾರ ಹತ್ರ ನೋಡು ಅವಳು ಡೌಟ್ನ ಹೇಳ್ಕೊಂಡಿಲ್ಲ. ಅವ್ಳು ಏನಾದ್ರೂ ಮಾಡೋದ್ರೊಳಗೆ ಅವಳನ್ನ ಮನೆ ಬಿಟ್ಟು ಕಳಿಸ್ಬೇಕು. ಸರಿಯಾದ ಹೇಳ್ತೀಯ. ಮದ್ವೆ ಆಗೋವರೆಗೂ ಅವಳ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು. ಸರಿನಮ್ಮ, ಅಂದ್ರೆ ನನ್ನ ನೆಕ್ಸ್ಟ್ ಟಾರ್ಗೆಟ್ ಅದಿತಿ. ನಮ್ ನೆಕ್ಸ್ಟ್ ಟಾರ್ಗೆಟ್ ಅದಿತಿ ಅಂತ 24 ಗಂಟೆ ಅವಳ ಹಿಂದೆನೆ ಸುತ್ತಾ ಇರ್ಬೇಡ. ಮೊದ್ಲು ನನ್ನ ಪಾಸ್ಪೋರ್ಟ್ ವ್ಯವಸ್ಥೆ ಮಾಡು, ಅದಕ್ಕೆ ಏನೇನ್ ಬೇಕೋ ತರಿಸೋ ವ್ಯವಸ್ಥೆ ನಾನ್ ಮಾಡ್ತೀನಿ. ಸರಿ, ನಾನೀಗ ಬರ್ತೀನಿ. ಆ ಕಡೆ ಪಾಸ್ಪೋರ್ಟ್ ಅಂತ, ಈ ಕಡೆ ಅತಿಥಿ ಟಾರ್ಗೆಟ್ ಅಂತ, ಎರಡೆರಡು ನಮ್ಮ ಕೈಲಿ ಆಗುತ್ತಾ? ಗಾಸ್ ಸಿಗುತ್ತೆ ಅಂದ್ರೆ 12 ಮಾಡೋಣ.